ನಮ್ಮೆಲ್ಲ ಪ್ರೀತಿಯ ವೀಕ್ಷಕರೇ, ಚಿತ್ರಸಂತೆಯ 10 ವರ್ಷದ ಸೆಲೆಬ್ರೇಷನಲ್ಲಿ ಈ ಫೆಬ್ರವರಿ 14 ಇವತ್ತು ತುಂಬ ವಿಶೇಷ. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗದ ತುಂಬ ರೊಮ್ಯಾಂಟಿಕ್ ಕಪಲ್ ಆಫ್ ಸ್ಯಾಂಡಲ್ವುಡ್ ಅಂತ ಹೆಸರು ತೊಗೊಂಡಿರೋಂತಹ ನನ್ನ ಪ್ರೀತಿಯ ತಮ್ಮ ಅಂತ ಹೇಳ್ಕೊಳ್ಳೋಕೆ ತುಂಬ ಹೆಮ್ಮೆ ಪಡ್ತೀನಿ ನಾನು. ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ನಾಗರಾಜ್ ಅವ್ರ ಜೊತೆಗಿದ್ದೀವಿ. ಸೊ ವೆಲ್ಕಮ್ ಟು ಯು ಬೋತ್ ಆಫ್ ಯು. ಥ್ಯಾಂಕ್ ಯು. ದೇವರು ಒಬ್ಬೊಬ್ರಿಗೆ ಒಂದೊಂದು ಥರ ಲಕ್ ಕೊಡ್ತಾನೆ ಅಂತ ಹೇಳ್ತಾರೆ, ಆಶೀರ್ವಾದ ಕೊಡ್ತಾನೆ ಅಂತ ಹೇಳ್ತಾರೆ. ಕೃಷ್ಣ ನಾನು ತುಂಬ ದಿವಸದಿಂದ ನೋಡಿದೆ, ಬಟ್ ಒಂದು ಲವ್ ಮಾಕ್ಟೈಲ್ ಅನ್ನೋ ಒಂದು ಸಿನಿಮಾ ಅವರ ಜೀವನನೇ ಬದಲಾಯಿಸುತ್ತೆ. ಸೊ ಈ ಇಂಟರ್ವ್ಯೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವರು ಲವ್ ಮಾಕ್ಟೈಲ್ 1, 2 2 ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಇಷ್ಟೊಂದು ಜನ ಎಲ್ಲ ಇದ್ದೀರಾ, ಅವರ ಲವ್ ಮಾಕ್ಟೈಲ್ 3 ಆದಷ್ಟು ಬೇಗ ಬಂದು ಸಕ್ಸಸ್ ಆಗಲಿ ಅಂತ ಹೇಳ್ತಾ ಅವ್ರಿಗೆ ಈ ಮಾಕ್ಟೈಲ್ ಕೊಡ್ತಾ ಇದ್ದೀವಿ. ಮಾಕ್ಟೈಲ್ ತೊಗೊಂಡು ಇಂಟರ್ವ್ಯೂ ಶುರು ಮಾಡೋಣ. ಓಕೆ, ವ್ಯಾಲೆಂಟೈನ್ಸ್ ಡೇ. ಸೊ ಮೊದಲನೇದಾಗಿ ವ್ಯಾಲೆಂಟೈನ್ಸ್ ಡೇ ದಿವಸನೇ ನೀವು ಮದುವೆ ಆಗಿರೋದು, ಅದು ಒಂದು ಪಾಯಿಂಟು. ಅದ್ರ ಜೊತೆಗೆ ಈ ನೀವು ಮುಂಚೆ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಳ್ತಿರೋದಕ್ಕೂ ಇವತ್ತಿನ ದಿವಸ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಳ್ತಿರೋದಕ್ಕೂ ಹೇಗೆ ಅನ್ನಿಸ್ತಾ ಇದೆ? ಅವಾಗಲೂ ವ್ಯಾಲೆಂಟೈನ್ಸ್ ಡೇ ಮಾಡ್ಕೋತಿರ್ಲಿಲ್ಲ, ಇವಾಗಲೂ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಳ್ಳೋಣ. ಸೊ ಹಾಗಾಗಿ ಅದ್ರ ಬಗ್ಗೆ ಏನೋ ಬಟ್ ಅಂದರೆ ಒಳಗೊಂದು ಖುಷಿ ಇರುತ್ತೆ, ಅದಿದೆ. ಬಟ್ ಸೆಲೆಬ್ರೇಷನ್ ಅಂತ ನಾವು ವ್ಯಾಲೆಂಟೈನ್ಸ್ ಡೇ ವ್ಯಾಲೆಂಟೈನ್ಸ್ ಡೇ ಫಸ್ಟ್ ಆಫ್ ಆಲ್ ನಾನೇನು ಬಿಲೀವ್ ಮಾಡಲ್ಲ. ಸೊ ನಾವೇನು ವ್ಯಾಲೆಂಟೈನ್ಸ್ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ. ನನಗೆ ಈಗ ವ್ಯಾಲೆಂಟೈನ್ಸ್ ಡೇ ಅನ್ನೋಕ್ಕಿಂತ ನಮ್ಮದು ಆ್ಯನಿವರ್ಸರಿ ಈಗ. ಸೊ ಅದು ತುಂಬ ಸ್ಪೆಷಲ್ಲು ಲಾಸ್ಟ್ 2 ವರ್ಷದಿಂದ. ಆ್ಯಂಡ್ ನಮಗೆಲ್ಲ ಮುಂಚೆಯಿಂದ ನನಗೆ ಆಸೆ ಇತ್ತು ಈ ವ್ಯಾಲೆಂಟೈನ್ಸ್ ಡೇ ಅಂದರೆ ಕಾಲೇಜ್ ಗಿಲೇಜೆಲ್ಲ ಹೋದಾಗ ಎಲ್ಲರೂ ನಾವೆಲ್ಲ ಸಿಂಗಲ್ ಇರೋರು ನೋಡ್ತಾ ಇದ್ವಿ, ಯಾರ್ಯಾರೋ ಕಪಲ್ಗಳೆಲ್ಲ ಓಡಾಡ್ತಿದ್ರು, ಅವೆಲ್ಲ ನಮಗೂ ಆಸೆ ಆಗ್ತಾಯಿತ್ತು, ನಮಗೂ ಆ ಥರ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತ. ಆಲ್ಮೋಸ್ಟ್ ಫ್ರಮ್ ಲಾಸ್ಟ್ ಒಂದು 10 ವರ್ಷದಿಂದನೂ ಜೊತೆಲಿದ್ದಾರೆ ಇದ್ದಾನೆ. ಸೊ ವ್ಯಾಲೆಂಟೈನ್ಸ್ ಡೇ ಅಂದರೆ ಮಧ್ಯಾಹ್ನ ಎಲ್ಲರೂ ಊಟಕ್ಕೆ ಹೋಗೋದು, ಆ ಥರ ಅಂತೂ ರೆಗ್ಯುಲರಾಗಿ ಮಾಡ್ತೀವಿ. ಓಕೆ, ಸೊ ಈ ವ್ಯಾಲೆಂಟೈನ್ಸ್ ಡೇ ದಿವಸ ನಮ್ಮ ಚಿತ್ರರಂಗಕ್ಕೆ ಲವ್ ಬರ್ಡ್ಸ್ ಅನ್ನೋ ಒಂದು ಮುದ್ದಾದ ಹೆಸರಿನ ಸಿನಿಮಾ ಕೊಡ್ತಾ ಇದ್ದೀರಾ. ಸೊ ಈ ಲವ್ ಬರ್ಡ್ಸ್ಗೆ ಏನಾದರೂ ಒಂದು ಸ್ಪೆಷಲ್ ಮೀನಿಂಗ್ ಇದೆಯಾ? ಅಂದರೆ ಈ ಸಿನಿಮಾ ನನಗೆ ಬಂದಾಗ ಫಸ್ಟು ಬೇರೆ ಬೇರೆ ಹೀರೋಯಿನ್ಗಳನ್ನೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು. ಬಟ್ ಈ ಟೈಟ್ಲಿಗೆ ಮೇನ್ಲಿ ನಾನು ಮಿಲನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಇತ್ತು. ಯಾಕೆಂದರೆ ಆ ಲವ್ ಬರ್ಡ್ಸ್ ಅಂತ ಇಟ್ಟಾಗ ನಿಮಗೆ ಆರ್ಟಿಸ್ಟ್ಗಳು ಕನೆಕ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಜನ ನಮ್ಮನ್ನ ಆ ಥರ ರಿಸೀವ್ ಮಾಡಿದರು. ಸೊ ಇದು ಚೆನ್ನಾಗಿರುತ್ತೆ. ಪ್ಲಸ್ ಈ ಪಾತ್ರ ಮಾತ್ರ ಕಂಪ್ಲೀಟ್ಲಿ ಡಿಫ್ರೆಂಟ್. ಅಂದರೆ ನಿಮಗೆ ಲವ್ ಬರ್ಡ್ಸ್ ಅಷ್ಟೇ ತುಂಬ ಲವಿ ಡವಿ ಇಲ್ಲ ಲವ್ ಬರ್ಡ್ಸಲ್ಲಿ. ಸಿಕ್ಕಾಬಟ್ಟೆ ಜಗಳ ಆಡ್ತೀವಿ ಫಿಲಮಲ್ಲಿ. ಸೊ ಬೇರೆ ಥರ ನೋಡ್ತಾರೆ ನಮ್ಮನ್ನ. ನಿಮ್ಮದು ಪೋಸ್ಟರ್ ನೋಡಿದ್ದೀನಿ, ಅಫ್ಕೋರ್ಸ್ ಇದರಲ್ಲಿ ಹತ್ತಿರ ಇದ್ದೀರಾ, ಬಟ್ ತುಂಬ ಇದರಲ್ಲಿ ಆಪೋಸಿಟಲ್ಲಿ ಇದ್ದೀರಾ. ಸೊ ಎಲ್ಲ ಪೋಸ್ಟಲ್ಲಿ ಆಪೋಸಿಟಲ್ಲಿ ಇದ್ದಾರೆ. ಎನಿ ಪರ್ಟಿಕ್ಯುಲರ್ ರೀಸನ್ ಫಾರ್ ಇಟ್? ಅಂದರೆ ನಿಮಗೆ ಲವ್ ಬರ್ಡ್ಸ್ ಅಂತ ಟೈಟ್ಲ್ ಹಾಕಿ ನಿಮ್ಮ ಟ್ರೈಲರಲ್ಲಿ ಲಾಸ್ಟ್ ಶಾಟು ಅದೇನೆ, ನಾನು ಆ ಕಡೆ ತಿರ್ಕೊಂಡು ಕೂತಿರ್ತೀನಿ, ಇವ್ರು ಈ ಕಡೆ ತಿರ್ಕೊಂಡು ಕೂತಿರ್ತಾರೆ, ಬಟ್ ಇವ್ರು ಲವ್ ಬರ್ಡ್ಸು. ಅಂದರೆ ಇವತ್ತಿನ ನಿಮ್ಗೆ ತುಂಬ ಜನ ಕಪಲ್ಗಳು ಲೈಕ್ 90% ಕ್ಲ್ಯಾಶಸ್ ಜಾಸ್ತಿ ಇರುತ್ತೆ, ಏನೇನೋ ವಿಷಯಕ್ಕೆ ಸಣ್ಣ ಪುಟ್ಟ ಜಗಳಗಳಾಗ್ಬೋದು, ಆ ಥರದ್ದು. ಅದ್ರ ಮೇಲೆ ಬೇಸ್ಡ್ ಮಾಡಿ ಮಾಡಿರೋಂಥ ಒಂದು ಚಿತ್ರ ಇದು. ಸೊ ತುಂಬ ರಿಲೇಟ್ ಆಗುತ್ತೆ ಎಲ್ಲ ಕಪಲ್ಗಳಿಗೆ. ಓಕೆ, ಸೊ ಈ ವ್ಯಾಲೆಂಟೈನ್ಸ್ ಡೇ ದಿವಸ ಒಂದು ತುಂಬ ಸ್ಪೆಷಲ್ ಕ್ವಶನ್ ನಿಮಗೆ. ಅಫ್ಕೋರ್ಸ್ ಎಲ್ಲರಿಗೂ ಕ್ರಶ್ ಆಗುತ್ತೆ, ಲವ್ ಮಾಡಿರ್ತೀರ, ದಟ್ ಇಸ್ ಆಲ್ ಫೈನ್. ಬಟ್ ನೀವಿಬ್ಬರು ಲವ್ ಮಾಡಿ ಮದುವೆ ಆಗೋದಕ್ಕೆ, ನಿಮ್ಮಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಬರೋದಕ್ಕೆ, ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತೀನಿ ಲೈಫಲ್ಲಿ ಒಂದು ಟ್ರಿಗರ್ ಪಾಯಿಂಟ್ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಒಂದು ಲವ್ವಲ್ಲಿ ಓಕೆ ಇದು ಅಲ್ಟಿಮೇಟ್ ನಮ್ಮ ಬಾಂಡಿಂಗು ಅಂತ ನಡೆದಂಥ ಆ ಇನ್ಸಿಡೆಂಟ್ ಏನು? ಆ ಇನ್ಸಿಡೆಂಟಿಂದ ನೀವು ಹತ್ತಿರ ಆಗಿರ್ತೀರಾ. ವಾಟ್ ಈಸ್ ದಟ್ ಇನ್ಸಿಡೆಂಟ್ ದಟ್ ಮೇಡ್ ಯು ಬೋತ್ ಆಫ್ ಯು ಕಮ್ ಟುಗೆದರ್? ಐ ಥಿಂಕ್ ಫೇಲ್ಯೂರು ನಮ್ಮಿಬ್ಬರದು ಆ ಟೈಮಲ್ಲಿ ಸಕ್ಸಸ್ ಇರಲಿಲ್ಲ. ಸೊ ಇಬ್ಬರು ತುಂಬ ಕನಸುಗಳಿತ್ತು, ಇಬ್ಬರು ಒಂದೇ ಕಡೆ ಸ್ಟೇಜಲ್ಲಿ ನಿಂತಿದ್ವಿ ಕೆರಿಯರಲ್ಲಿ ಇಂಡಿವಿಜುವಲಿ ನೋಡುವಾಗ. ಸೊ ಅದು ಒಬ್ರಿಗೊಬ್ರು ಸಪೋರ್ಟ್ ಆಗಿದ್ವಿ. ಆಮೇಲೆ ಈಗ ಬಹುಶಃ ನನಗೆ ಸಕ್ಸಸ್ ಕೊಟ್ಟಿದ್ದು 2020 ಬಟ್ ನಾವಿಬ್ಬರು ರಿಲೇಷನ್ಶಿಪ್ ಇರೋದು 2014ಇಂದ. ಸೊ ಆಲ್ಮೋಸ್ಟ್ 6 years ಫೇಲ್ಯೂರಲ್ಲಿ ಜೊತೆಲಿದ್ವಿ, ಬಟ್ ತುಂಬ ಖುಷಿಯಾಗಿದ್ವಿ. ಅಂದರೆ ನಿಮಗೆ ಪರ್ಸ್ನಲ್ ಲೈಫ್ ತುಂಬ ಖುಷಿಯಾಗಿದ್ದಾಗ ಪ್ರೊಫೆಷನಲಿ ಸೋತ್ರೂ ನಿಮ್ಗೆ ಬ್ಯಾಲೆನ್ಸ್ ಆಗುತ್ತೆ. ತುಂಬ ಕೋಪ ಬಂದಾಗ ಏನಾಗುತ್ತೆ ಇಬ್ಬರಿಗೂ? ಅಂದರೆ ನಿಮ್ಗೆ ಅವ್ರ ಮೇಲೆ ಕೋಪ ಇರೋದು, ಅವ್ರು ನಿಮ್ಮ ಮೇಲೆ ಕೋಪ ಇರ್ಬೋದು. ಏನು ಸಣ್ಣ ಪುಟ್ಟ ಮಾತಲ್ಲಿ ಬೈತೀವಿ ಅಷ್ಟೇ. ಇಲ್ಲ, ನೀವೆಲ್ಲನ ಹೇಳ್ತಾರೆ ಚೆನ್ನಾಗಿ. ಏನಾಗುತ್ತಮ್ಮ?
ಇಬ್ರು ಒಟ್ಟಿಗೆ ಪೀಕಲ್ಲಿ ಇರಲ್ಲ ಸರ್. ಒಬ್ರಿಗೆ ಜಾಸ್ತಿ ಇದ್ದಾಗ ಒಬ್ರಿಗೆ ಕಮ್ಮಿ ಇದ್ದೇ ಇರುತ್ತೆ. ಇಬ್ರು ಪೀಕಲ್ಲಿ ಇದ್ರೆ ಜೊತೆಲಿ ಇರಕ್ಕಾಗುತ್ತೆ. ಸೊ ಒಬ್ರಿಗೆ ಜಾಸ್ತಿ ಸಿಟ್ಟು ಬಂದಿದ್ದಾಗ ಒಬ್ರಿಗೆ ಕಮ್ಮಿ ಸಿಟ್ಟು ಬಂದಿರುತ್ತೆ, ಇಲ್ಲ ಒಬ್ರು ಸುಮ್ಮನಾಗಿ ಬಿಡ್ಬೇಕು. ಬಟ್ ಯಾರಿಗೆ ಗೊತ್ತಿರುತ್ತಲ್ಲ ಸರ್ ಯಾರ್ದು ತಪ್ಪಿದೆ ಅಂತ, ಅವ್ರಿಗೆ ಸ್ವಲ್ಪ ಕಮ್ಮಿ ಇರುತ್ತೆ. ಓಕೆ, ಸೊ ಇವತ್ತು ಸ್ಯಾಂಡಲ್ವುಡ್ಗೆ ಯು ಆರ್ ದ ಬೆಸ್ಟ್ ರೊಮ್ಯಾಂಟಿಕ್ ಪೇರ್. ಸೊ ಇದು ತುಂಬ ಫಾಸ್ಟಾಗಿ ಹೇಳಬೇಕು. ಸೊ ನಿಮಗೆ ನಮ್ಮ ಕರ್ನಾಟಕದಲ್ಲಿ ನಿಮ್ಮಷ್ಟೇ ತುಂಬ ಬಾಂಡಿಂಗ್ ಇರುವಂಥ ಪೇರ್ ಯಾರು ಅಂತ ಅನ್ಸುತ್ತೆ ಸರ್? ಯಾರ್ಯಾರು ಮದುವೆ ಆಗಿದ್ದಾರೆ ಎಲ್ಲರಿಗೂ ಬಾಂಡಿಂಗ್ ಇದೆ, ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ಇವ್ರನ್ನ ಟಾಪ್ ಫೈವ್. ಓಕೆ, ಒಂದು ರೋಲ್ ಮಾಡಲ್ ಇರುತ್ತಲ್ಲ, ಓಕೆ ದಿಸ್ ಪೇರ್ ಇಸ್ ಸಮಥಿಂಗ್ ವಿಚ್ ಇನ್ಸ್ಪೈರ್ಸ್ ಅಂತ. ನನಗೆ ತುಂಬಾ ಜನ ಇದ್ದಾರೆ. ಫಾರ್ ಎಕ್ಸಾಂಪಲ್, ಐ ಗೆಟ್ ಇನ್ಸ್ಪೈರ್ಡ್ ಬೈ ಆಲ್ವೇಸ್ ಬೈ ರಾಜ್ಕುಮಾರ್ ಅಂಡ್ ಪಾರ್ವತಮ್ಮ ರಾಜ್ಕುಮಾರ್. ಆ ಥರ ನಿಮಗೆ ಅವರೇ ಟಾಪ್. ಕೃಷ್ಣ ತುಂಬಾ ಈ ಲುಕ್ ಅಪ್ ಟು ಪಾರ್ವತಮ್ಮ ರಾಜ್ಕುಮಾರ್ ಅಂಡ್ ರಾಜ್ಕುಮಾರ್ ಅವರ ಕಾಂಬಿನೇಷನ್. ಯಾಕಂದ್ರೆ ಬಹುಶಃ ರಾಜ್ಕುಮಾರ್ ಅವರ ಬೆಳವಣಿಗೆಯಲ್ಲಿ ಗೊತ್ತಿಲ್ಲ ಎಷ್ಟು ಬಹುಪಾಲು ಪಾರ್ವತಮ್ಮ ಅವ್ರಿಗೆ ಹೋಗುತ್ತೆ. ಸೊ ಐ ಥಿಂಕ್ ದೇ ಸ್ಟ್ಯಾಂಡ್ ಟಾಪ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲೈಫಲ್ಲಿ ಏನಾದ್ರು ಆಗಂಗಿದ್ರೆ ಪಾರ್ವತಮ್ಮ ಅವ್ರ ಥರ ಆಗ್ಬೇಕು ನೀನು, ಆ ಥರ ವುಮೆನ್ ಆಗ್ಬೇಕು ನೀನು. ಆಕ್ಚುಲಿ ಕರೆಕ್ಟಾಗಿ ಕೇಳಿದ್ರು ಅವ್ರು, ಯಾವಾಗಲೂ ಅವ್ರದ್ದು ಎಕ್ಸಾಂಪಲ್ ಕೊಡ್ತಾರೆ, ಪಾರ್ವತಮ್ಮ ಅವ್ರ ಎಕ್ಸಾಂಪಲ್ ಕೊಡ್ತಾ ಇರ್ತಾರೆ. ನೀವು ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.